ನಾನು ಯಾರು? ನಾನು ಯಾರು? ವಿರಾಟ್ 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 ವೀರವೇಷದ ವಿರಾಟ್. ಈ ವಿರಾಟ್ ಹಾರ್ಬಡಿಸಿ ಗರ್ಜಿಸಿದಾನೆಂದರೆ ಅಖಿಲಾಂಡಲವೇ ಅಲುಗಾಡಬೇಕು. ಬ್ರಹ್ಮಾಂಡಲವೇ ಬರಡಾಗಬೇಕು. ಈ ಪ್ರಪಂಚದಲ್ಲಿ ಉಸಿರಾಡುವ ಪ್ರತಿಯೊಂದು ಜೀವಿಯು ಹಾಗೆ ಹವಿತು ಕುಳಿತಿರಬೇಕು. ಬೆಟ್ಟ ಗುಡ್ಡಗಳು ನಡುಗಿ ಬಾಯಿ ತೆರೆಯಬೇಕು. ವಾಯುಮಂಡಲದಲ್ಲಿ ಬೀಸುವ ತಂಗಾಳಿ ಬಿರುಗಾಳಿಯಾಗಿ ಸುಂಟರ ಗಾಳಿಯಾಗಬೇಕು. ಆಕಾಶದಿಂದ ಬೆಂಕಿಯ ಮಳೆ ಸುರಿಯಬೇಕು. ಇಂಥ ಮೈ ನೆರೆಸುವ ವೀರ ಪ್ರಳಯದ ಭೀಕರನ್ನು ತೋರಿಸುವುದೇ ಈ ವಿರಾಟನ ಸ್ಪೆಷಾಲಿಟಿ. ರಾಣ ಜೆ.ಬಿ. ರಾಣ. ಜೆ.ಬಿ. ಬೆತ್ತಲೆಯಾಗಿರುವಂತಿರುವ ಈ ಕತ್ತಲೆಯ ಕಾಳ ಸಾಮ್ರಾಜ್ಯಕ್ಕೆ ನಾನೇ ಸಾಮ್ರಾಟ್ ಚಕ್ರವರ್ತಿ ಎಂದು ಸರ್ವ ಅಧಿಕಾರಿಯಾಗಿ ಮದಸಿದ ಮದಕರಿಯಂತೆ ಮೆರೆದಾಡುತ್ತಿರುವ ನನ್ನ ಮುಂದೆ ತಲೆ ತಗ್ಗಿಸುವಂತೆ ಮಾಡಿ ನಿನ್ನೆಲ್ಲ ಸರ್ವ ಆಸ್ತಿಯನ್ನು ನನ್ನ ವಶ ಮಾಡಿಕೊಂಡು ನಾನು ಸಹ ಸರ್ವ ಅಧಿಕಾರಿಯಾಗಿ ಮೆರೆದಾಡದೆ ಹೋದರೆ ಈ ವಿರಾಟ್ ಎನ್ನುವ ಹೆಸರಿಗೆಲ್ಲಿದೆ ಬೆಲೆ? ಆನಂತರ ಈ ಹಳ್ಳಿಯಲ್ಲಿ ದಂತದ ಗೊಂಬೆಯಂತೆ ಚಂಗಿನ ಬಾಲೆಯಂತೆ ಕಂಗೊಳಿಸುವ ಆ ಬಡ ಬಿಕಾರಿ ಸಂಪತ್ ಕುಮಾರನ ತಂಗಿ ಐಶ್ವರ್ಯ. ಐಶ್ವರ್ಯ ರಂಬೆ ಊರ್ವಶಿ ಮೇನಕೇರಂತೆ ಸೌಂದರ್ಯವನ್ನು ಒತ್ತು ಸುರಲೋಕದ ಸುರ ಸುಂದರಿಯಂತಿರುವ ನಿನ್ನ ದೇಹದ ಸೌಂದರ್ಯದ ಸಿರಿಸುಟವನ್ನುಂಡು ನನ್ನ ಕಾಮದ ಪ್ರಳಯಾಜ್ಞೆಯನ್ನು ನಂದಿಸಿಕೊಳ್ಳದೆ ಹೋದರೆ ಘಟ ಸರ್ಪಗಳ ರಾಜಗಳ ರಾಜ ಸಿಡಿದೆದ್ದ ಸಿಂಹದ ಮರಿ ವಿರಾಟ್ ವೀರ ವೇಷದ ವಿರಾಟನೇ ಇಲ್ಲ. ಇದು ಈ ವಿರಾಟನ ಪಾತ್ರ ಪರಿಚಯ. ಓಹೋ, ನೆನೆದವರು ಮನದಲ್ಲಿ ಎಂಬುವಂತೆ ನಾ ಬಯಸಿದ ಸೌಂದರ್ಯದ ಹಕ್ಕಿ ಈ ಕಡೆ ಹಾರಿ ಬಂದಂತೆ ಕಾಣುತ್ತದೆ. ಬರಲಿ ಯಾರು ಇಲ್ಲದ ಈ ಕಾಡಿನ ನಡುಮಧ್ಯೆ ನನ್ನ ಕಾಮದ ಹಸುವೆಯನ್ನು ಇಂಗಿಸಿಕೊಂಡರೆ ಆಯಿತು. ರೇ ಮಿಸ್ಟರ್, ದಾರಿ ಬಿಟ್ಟು ನಿಂತುಕೊಳ್ಳಿ. ನಾನು ಹೋಗುವ ದಾರಿಯಲ್ಲಿ ನಿಂತಿದ್ದೀರಲ್ಲ, ಯಾರು ನೀವು?
ನಾನು ಯಾರು? ಲೇ ಐಶ್ವರ್ಯ, ಕಾಡಿನಲ್ಲಿ ಗರ್ಜಿಸುವ ಹುಲಿ ತನ್ನ ಹಸುವೆಯಿಂದ ಹಾತೊರೆಯುವಂತೆ ನಾನು ಈ ಕಾಮದ ಹಸುವಿನಿಂದ ಹಾತೊರೆಯುವ ಕಾಮದ ಹುಲಿ. ನೋಡು ನೋಡು ಐಶ್ವರ್ಯ, ಈ ನನ್ನ ಮುಖವನ್ನು ಸರಿಯಾಗಿ ನೋಡು. ಥು, ಲೋಫರ್. ನಿನ್ನೊಂದಿಗೆ ವಾದಿಸಲು ನನಗೀಗ ಸಮಯವಿಲ್ಲ. ದಾರಿ ಬಿಡು, ನಾನು ಕಾಲೇಜಿಗೆ ಹೋಗಬೇಕು. ದಾರಿ ಬಿಡು. ಲೇ ಐಶ್ವರ್ಯ, ನನ್ನ ಕಾಮದ ಹಸುವಿನಿಂದ ಹಾತೊರೆದು ನಿಮ್ಮಂತ ಹೆಣ್ಣುಗಳ ದೇಹವನ್ನು ಅಪ್ಪಿ ಮುದ್ದಾಡಬೇಕೆಂದು ಕಾದು ನಿಂತಿರುವುದು ನಿನಗೆ ದಾರಿ ಬಿಡುವುದಕ್ಕಲ್ಲ, ಈ ನಿನ್ನ ಸೌಂದರ್ಯದ ಸಿರಿಯನ್ನು ಅನುಭವಿಸುವುದಕ್ಕೆ. ಶ್ರೀಮಂತರೇ, ಮಾತು ಮರ್ಯಾದೆಯಿಂದ ಬರಲಿ. ಇಲ್ಲ ನೆಲಬಿಲ್ಲದ ನಾಲಿಗೆ ಎಂದು ಹೇಗೆಗೋ ಮಾತನಾಡಿದರೆ ಅದರ ಪರಿಣಾಮವನ್ನು ನೀವೇ ಅನುಭವಿಸಬೇಕಾಗುತ್ತದೆ. ಪರಿಣಾಮ? ಲೇ, ಇದು ಮಾನದ ಬಿಂಕದ ಹೆಣ್ಣೆ. ಒಟ್ಟಿಗೆ ಇಟ್ಟಿಲ್ಲದಿದ್ದರೂ ಕೂಡ ಇಂಥ ಕೊಂಕ ಮಾತಿಗೇನು ಕಡಿಮೆ ಇಲ್ಲ. ನೋಡು ಐಶ್ವರ್ಯ, ನೀನು ನನ್ನ ಮಾತಿಗೆ ಒಪ್ಪಿ ನನ್ನ ಆಸೆಯನ್ನು ಈಡೇರಿಸಿದರೆ ದುಃಖದ ಕಡಲಿನಲ್ಲಿರುವ ನಿನ್ನ ಸಂಸಾರದ ನೌಕೆಯನ್ನು ಸುಖದ ಸಾಗರದ ಮೇಲೆ ಏರಿಸುವೆ. ಒಂದು ವೇಳೆ ನೀನೇನಾದರೂ ಇಲ್ಲವೆಂದರೆ ಮತ್ತಷ್ಟು ದುಃಖದ ಸಾಗರಕ್ಕೆ ತುಳಿಯಬಲ್ಲೆ. ಐಶ್ವರ್ಯ, ಆಲೋಚಿಸದೆ ಒಂದಾಗಿ ಬಾಸೆಂದರೆ ಬಾ. ದುರಾತ್ಮ, ನಮ್ಮ ಸಂಸಾರವನ್ನು ಬೆಳಗಿಸಲು ನೀನೇನು ಈ ಜಗತ್ತನ್ನು ಆಳುವ ಜಗದ್ರಕ್ಷಕನಲ್ಲ ಕಣೋ, ಕತ್ತೆ ಕತ್ತೆ. ಅಂಕು ತಪ್ಪಿದ ನಾಲಿಗೆಯಿಂದ ಅದ್ದು ಮೀರಿ ಮಾತನಾಡಿದರೆ ಸದ್ದು ಮಾಡದೆ ನನ್ನ 10 ಅಂತಸ್ತಿನ ಅರಮನೆಗೆ ಒತ್ತೊಯ್ದುಕೊಂಡು ತೀರಿಸಿಕೊಳ್ಳುವೆ ನನ್ನ ಕಾಮದ ಛಲವನ್ನು. ಐಶ್ವರ್ಯ, ಸುಮ್ಮನೆ ನಿನ್ನ ಶೀಲದ ಸುಖ ನೀಡಿ ಸಂತೋಷ ಪಡಿಸು ಬಾ ಈ ನನ್ನ ಹೃದಯವನ್ನು. ಎಲ್ಲೋ ಕಾಮ ಪಶುವೆ, ನಿನ್ನ ಹೃದಯವನ್ನು ಸಂತೋಷ ಪಡಿಸಲು ನಾನೇನು ನಿನ್ನ ಮಡದಿಯಲ್ಲ. ಬದಲಾಗಿ ನಿನ್ನಂತ ಕಾಮುಕರಿಗೆ ಬುದ್ಧಿ ಕಲಿಸಲು ಎದೆಗೆ ಎದೆ ಕೊಟ್ಟು ಬಾಳುವ ಗರತಿಯ ಹೆಣ್ಣು ಕಣ ನಾನು. ಗರತಿ? ಯಾರೇ ಗರತಿ? ಯಾರಿಗೋ ಗರತಿ? ಲೇ, ನಿನ್ನಂತ ಗರತಿಯ ಚರಿತ್ರೆ ಹೇಳುತ್ತೇನೆ, ಗಮನವಿಟ್ಟು ಕೇಳು. ಗಂಡನನ್ನು ಕೆಲಸಕ್ಕೆ ಕಳಿಸಿ ಅತ್ತೆಯನ್ನು ಗದ್ದೆಗೆ ಕಳಿಸಿ ಮಾವನನ್ನು ಮಲ್ಗೆ ಹೂ ತರಲು ಕಳಿಸಿ ಅವರು ಬರುವ ಮೊದಲೇ ಎದುರು ಮನೆ ಹುಡುಗನನ್ನು ಕೈ ಸೊನ್ನೆಯಲ್ಲಿಯೇ ಕರೆಸಿ ಅವರೊಂದಿಗೆ ಚೆಕ್ಕಂದ ಆಡುವ ಏಸು ಹೆಣ್ಣುಗಳಷ್ಟಿಲ್ಲ ನಿನ್ನ ಘನತೆಯ ಚರಿತ್ರೆಯಲ್ಲಿ. ನೀನು ತಿಳಿದುಕೊಂಡಿರುವ ಹಾಗೆ ಎಲ್ಲಾರು ಗರತಿಯ ಗಂಗಮ್ಮರಲ್ಲ ಕಣೆ. ದಾರಿಯಲ್ಲಿ ನಿಂತಿರುವ ಹುಡುಗರನ್ನು ಬರೀ ಕಣ್ಣಂಚಿನಲ್ಲಿ ಅವರ ಮನ ಕದ್ದು ಮದುವೆಗೆ ಮುಂಚೆ ಗರ್ಭ ಧರಿಸಿ ಅದನ್ನು ಕರಗಿಸಲೆಂದು ಮಾತ್ರ ಸೇವಿಸುವ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಗರತಿಯ ಚರಿತ್ರೆಯಲ್ಲಿ.
ಮುಟ್ಟಿದ ಗಂಡನನ್ನು ಊಟಕ್ಕೆ ಕೂರಿಸಿ ನೀರು ತರುವೆನೆಂದು ಮುಂದಿನ ಬಾಗಿಲನ್ನು ಹಾಕಿಕೊಂಡು ಹಿಂದಿನ ಬಾಗಿಲನ್ನು ತೆರೆದು ಮಿಂಡನೊಂದಿಗೆ ಮಲಗುವ ಹೆಣ್ಣುಗಳಷ್ಟಿಲ್ಲ ನಿನ್ನ ಗರತಿಯ ಚರಿತ್ರೆಯಲ್ಲಿ. ಅದೇ ಸಂತೆಗೆ ಹೋಗಿ ಬರುತ್ತೇನೆಂದು ಸುಳ್ಳು ಹೇಳಿ ತವರೂರಿನಲ್ಲಿ ಪ್ರೀತಿಸಿದ ತನ್ನ ಮಿಂಡನೊಂದಿಗೆ ಥಿಯೇಟರ್ನಲ್ಲಿ ಸಿನಿಮಾ ನೋಡುತ್ತಾ ಹೊಲಸು ಕೆಲಸ ಮಾಡುವ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಗರತಿಯ ಚರಿತ್ರೆಯಲ್ಲಿ. ತೋಟಕ್ಕೆ ಹೋಗಿ ಬರುತ್ತೇನೆಂದು ಮಾವಿನ ತೋಪಿನಲ್ಲಿ ತನ್ನ ಮಿಂಡನೊಂದಿಗೆ ಮಕ್ಕಳು ಮಲಗುವ ಹೆಣ್ಣುಗಳಷ್ಟಿಲ್ಲ ನಿನ್ನ ಗರತಿಯ ಚರಿತ್ರೆಯಲ್ಲಿ. ಬಾಳೆ ತೋಪಿನಲ್ಲಿ ಕಳೆ ಕೀಳುವೆನೆಂದು ಕೆಳಗದ್ದೆಯಲ್ಲಿ ತನ್ನ ಪ್ರಿಯಾಕರನ ಜೊತೆಗೆ ಹಾಡು ಹಗಲಿನಲ್ಲಿಯೇ ತಪ್ಪಿಕೊಂಡು ಮಲಗುವ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಗರತಿಯ ಚರಿತ್ರೆಯಲ್ಲಿ. ಗಂಡ ಮುಟ್ಟಿದರೆ ಕೆಂಡದಂತ ಕೋಪ, ಅದೇ ನಿಮ್ಮ ಮಿಂಡ ಮುಟ್ಟಿದರೆ ಮೃದು ಮಲ್ಲಿಗೆಯಾಗಿ ಮಲಗುವ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಗರತಿಯ ಚರಿತ್ರೆಯಲ್ಲಿ. ಗಂಡ ಪ್ರೀತಿಯಿಂದ ಮಲ್ಲಿಗೆ ಹೂ ತಂದರೆ ಈ ನಿನ್ನ ಹೂ ಯಾರಿಗೆ ಬೇಕೆಂದು ಕಸಕ್ಕೇಸಿದ್ದೀರ, ಅದೇ ತನ್ನ ಮಿಂಡ ಕೆಂಪನೆಯ ಗುಲಾಬಿ ಹೂ ತಂದರೆ ಪಕ್ಕದ ಮನೆಯಲ್ಲಿರುವ ಗುಂಡಿ ಒಳಗೆ ಮಲಗುತ್ತೀರಾ. ಇಂಥವರು ಗರತಿಯರೇನೇ? ಲೇ ಭಾರತದ ಹಿರೇ ಗರತಿಯೇ, 3 ವರ್ಷಗಳಿಗಾರು ಗರ್ಭಗಳನ್ನು ನೋಡುವ ನಕಲಿ ಗರತಿಯರೇ ಈ ಪ್ರಪಂಚದಾದ್ಯಂತ ಗಲಭೆ ಎಬ್ಬಿಸುತ್ತಿರುವ ಎಲ್ಲಿ ಸದ್ದು ಮಾಡುತ್ತಿದ್ದಾರೆ ಆ ನಿನ್ನ ಗರತಿಯರು. ತಾನು ಪ್ರೀತಿಸುವ ಪ್ರಿಯತಮನನ್ನು ಮರೆತು ತಂದೆ ತಾಯಿಗಳ ಮಾತಿನಂತೆ ಮತ್ತೊಬ್ಬರನ್ನು ಮದುವೆಯಾಗಿ ಮಹಾಗರತಿಯರಂತೆ ಸೋಗು ಹಾಕುವ ಹೆಣ್ಣುಗಳಷ್ಟಿಲ್ಲ ಈ ಕಲಿಗಾಲದಲ್ಲಿ. ಲೇ, ನೀನು ತಿಳಿದುಕೊಂಡಿರುವ ಹಾಗೆ ಎಲ್ಲಾರು ಗರತಿಯ ಗಂಗಮ್ಮರಲ್ಲ ಕಡೆ. ಲೇ, ಗರತಿಯಂತೆ ಗರತಿ ಲುಕ್ ಮಿಸ್ಟರ್, ನಿನ್ನ ಒಣಗೊಟ್ಟು ವೇದಾಂತಕ್ಕೆ ಮಣಿದು ನಿನಗೆ ನನ್ನ ದೇಹ ಸುಖವನ್ನು ನೀಡಲು ನಾನೇನು ಬೀದಿಯ ಸೂಳೆ ಅಲ್ಲ. ಬದಲಿಗೆ ನಿನ್ನಂತಹ ಕಾಮುಕರಿಗೆ ಎಚ್ಚರ ಕೊಡಿಸಲು ಬಂದಿರುವ ಅವತಾರವನ್ನೆತ್ತಿ ಬಂದಿರುವ ಚೌಂಟಿ ಚಾಮುಂಡಿ ಕೊಡೋ ಬದ್ಮಾಶ್. ಚಾಮುಂಡಿ? ನೀನು ಚಂಡಿ ಚಾಮುಂಡಿ? ನನ್ನ ಜೀವನದ ಇತಿಹಾಸದ ನಿನ್ನಂತದೆಷ್ಟು ಹೆಣ್ಣುಗಳು ಚಂಡಿ ಚಾಮುಂಡಿ ಅಂತ ಬಂದು ಈ ಚಂದ್ರನ ಶರಣದಾಸಿಯಾಗಿ ಹೋಗಿದ್ದಾರೆ. ಅಂಥದ್ರಲ್ಲಿ ನೀನ್ ಯಾವ ಲೆಕ್ಕ? ಲೇ ಐಶ್ವರ್ಯ, ಪಿತ್ತವೇರಿದ ನನ್ನ ಕಾಮದ ಜ್ವಾಲೆ ನಂದಬೇಕಾದರೆ ನೀನು ನನ್ನವಳಾಗಲೇಬೇಕು. ಇಲ್ಲವೆಂದರೆ ನಿನ್ನ ಜೀವನದಲ್ಲಿ ಸೃಷ್ಟಿಸಿಕೊಂಡಿರುವ ನಿನ್ನ ಶೀಲದ ಕತೆ ಮೊಗೆ. ಎಲ್ಲೋ ನೀತಿ ತಪ್ಪಿದ ನಾಯಿ, ನನ್ನ ದೇಹವನ್ನು ನಿನ್ನಂತ ಗಂಡಸಿಗೆ ಮಾತ್ರ ನೀಡಲಾರೆ. ನೋಡು, ನೀನೇನಾದರೂ ನನ್ನನ್ನು ಮುಟ್ಟಕ್ಕೆ ಬಂದಿದ್ದೆ ಆದರೆ ಸುಟ್ಟು ಭಸ್ಮವಾಗುತ್ತೀಯಾ? ಎಚ್ಚರ ಎಚ್ಚರ. ಲೇ ಐಶ್ವರ್ಯ, ನನ್ನನ್ನು ಸುಟ್ಟು ಭಸ್ಮ ಮಾಡಲು ನೀನೇನು ತೀರ್ಥಯುಗದ ಸೀತೆಯಲ್ಲ.
ಪರಾಯಿಗದ ದ್ರೌಪದಿಯಂತೂ ಮೊದಲೇ ಇಲ್ಲ. ಇದು ಕಲಿಯುಗ. ನಿಮ್ಮಂತ ಕಾಮಿನಿಯರ ಜೊತೆ ಕಾಮದ ಕ್ರೀಡೆ ಆಡುವ ಕಾಮದ ಯುಗ. ಓ ನೆನಪಿಸಿಕೊ ನಿನ್ನ ತಂದೆ ತಾಯಿಯನ್ನು. ಬಾರೇ
ಕಾಮನ ಪೂಜೆಯಲ್ಲಿ ಕರಡಿಯಂತೆ ಅಡ್ಡ ಬಂದನಲ್ಲ. ಸಂತೋಷ್ ಸಂತೋಷ್ ಇರಲಿ, ನಾನು ಇಲ್ಲಿಂದ ಪಾರಾಗುವುದೇ ಒಳಿದು. ಏ ಪಿಂಕದ ಹೆಣ್ಣೆ, ಈ ಎಪ್ಪುಲಿಯ ಕೈಯಿಂದ ಪಾರಾದನಂತೆ ಹೀಗೆ ಮೆರೆಯಬೇಡ ಬೇಡ. ಎಂದಿದ್ದರೂ ನಿನ್ನ ಶೀಲವನ್ನು ಸುಡ ಸರದಾರ ಈ ವಿರಾಟ್ ಎನ್ನುವುದನ್ನು ನಿನ್ನ ಶ್ರುತಿಗಟ್ಟದಲ್ಲ ಚೆನ್ನಾಗಿ ನೆನಪಿಟ್ಟುಕೋ. ವಸ್ತಾ ಒರೇ ಪಿಲ್ಲ ವಸ್ತುನೇ ಉಂಟ. ದೇವರೇ, ಅಂತೂ ಆ ಕಾಮುಕನಿಂದ ನನ್ನನ್ನು ಪಾರಿ ಮಾಡಿದೆ. ನಿನಗೆ ಕೋಟಿ ವಂದನೆಗಳು ತಂದೆ. ಐಶ್ವರ್ಯ, ನನ್ನ ಪ್ರಿಯತಮ ಐಶ್ವರ್ಯ, ಬರುತ್ತಿದೆ. ಏನಾಯಿತು? ಏಕೆ ಕೂಗಿಕೊಂಡೇ ಅಲ್ಲ? ಏನಾಯಿತು ಹೇಳು ಐಶ್ವರ್ಯ. ಏನಿಲ್ಲ ಸಂತೋಷ್, ಇಂಥ ಬೃಂದಾವನದಲ್ಲಿ ಒಬ್ಬಂಟಿಯಾಗಿ ನಿಂತಿದ್ದೇನಲ್ಲ, ಅದಕ್ಕೆ ಸ್ವಲ್ಪ ಭಯವಾಗಿತ್ತು. ಅದಕ್ಕೆ ಕೂಗಿಕೊಂಡೆ ಅಷ್ಟೇ. ಹೇ ಹುಚ್ಚಿ, ಇಷ್ಟನಾ? ನೀನು ಕೂಗುವ ಧ್ವನಿಯನ್ನು ಕೇಳಿ ನಾನು ನನ್ನ ಐಶ್ವರ್ಯನಿಗೆ ಏನೋ ತೊಂದರೆ ಆಯಿತೆಂದು ಈ ನನ್ನ ಹೃದಯ ಬಿಡುವನ್ನೇ ನಿಂತಾಯಿತಲ್ಲೇ. ಹಾಗೇನಿಲ್ಲ ಸಂತೋಷ್, ನೋಡು, ನಿಮ್ಮ ಐಶ್ವರ್ಯನಿಗೆ ಏನೂ ಆಗಿಲ್ಲ, ಚೆನ್ನಾಗೇ ಇದ್ದಾಳೆ. ಐಶು, ನೀನೀಗ ನಗು ನಗುತ್ತ ಸಂತೋಷದಿಂದಿರಬೇಕೆಂಬುದೇ ಈ ನಿನ್ನ ಪ್ರಿಯತಮನ ಆಸೆ. ಸಂತೋಷ್, ಸಂತೋಷ್ ಎನ್ನುವ ಪತಿ ನನ್ನ ಬಾಳಿಗೆ ಬರುವಾಗ ದಿನದ 24 ಗಂಟೆಯೂ ನಾನು ಸಂತೋಷವಾಗಿ ಇರ್ತೇನೆ. ಸಂತೋಷ್, ಐಶ್ವರ್ಯ, ಅಲೆಯಾಗಿ ಬಂದು ನೆಲೆಯಾಗಿ ನಿಂತ ಮೇಲೆ ಅಲೆಯಂತೆ ಅಪ್ಪಳಿಸಿ ನೆಲೆಯಿಲ್ಲದ ಹೋಗುವ ಈ ನನ್ನ ಜೀವನದಲ್ಲಿ ಪ್ರೀತಿ ಅಮೃತ ಸಿಂಚನ ಮೂಡಿಸಿ ನನ್ನ ಸಂಗಾತಿಯೇ ನನಗೆ ಶಾಶ್ವತ. ನಾವಿಬ್ಬರು ಹೀಗೆ ಜೊತೆಯಾಗಿ ಇರಬೇಕೆಂದರೆ ನೀನು ಈ ರೀತಿ ಒಂಟಿಯಾಗಿ ತಿರುಗುವುದನ್ನು ಬಿಟ್ಟು ಆದಷ್ಟು ಬೇಗ ಈ ನಿನ್ನ ಪರಿಧಾನ ಕೊರಳಿಗೆ ಮಾಂಗಲ್ಯ ಸೂತ್ರವನ್ನು ಕಟ್ಟಿಸಿಕೊಂಡು ನನ್ನನ್ನು ಪತಿಯಾಗಿ ಸ್ವೀಕರಿಸುವೆಯ? ಸಂತೋಷ್, ನಿಮ್ಮನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ. ನೀವಿಲ್ಲದ ಬದುಕು ನೀರಿಲ್ಲದ ಮೀನಿನಂತೆ ಸಂತೋಷ್. ಆದರೆ ನನ್ನದೊಂದು ಮನವಿ ಮಾತು. ಹೇಳು ಐಶ್ವರ್ಯ, ಅದು ಯಾವ ಮಾತು ಎಂದು? ಅದೇನಿಲ್ಲ ಸಂತೋಷ್, ನನಗೂ ನಿನ್ನಂತೆ ಒಬ್ಬ ಅಣ್ಣನಿದ್ದಾನೆ. ಅವನ ಆಸೆಯಂತೆ ನಾವಿಬ್ಬರು ಜೊತೆಯಾಗಿ ಬಾಳಿದರೆ ಸಾಕು. ಆಯ್ತು ಐಶ್ವರ್ಯ, ನೀನು ಹೇಳುವ ಮಾತು ಅದಕ್ಕೆ ನನಗೆ ಪ್ರೀತಿಯ ನೆಂಟು ಅಲ್ಲ. ಐಶು, ಇಷ್ಟು ದಿನವಾದರೆ ನಿನಗೆ ಅಣ್ಣನಿರುವ ವಿಷಯ ನನ್ನ ಹತ್ರ ಹೇಳದೆ ಹಾಗೆ ಅಲ್ಲ. ಏಕೆಂದರೆ ಪ್ರತಿಯೊಬ್ಬರ ಮುನ್ನೇನು ನನಗೊಬ್ಬ ಅಣ್ಣನಿದ್ದಾನೆ ಎಂದು ಬಾಯಿ ತೆರೆದು ಹೇಳಿದರೆ ಅದರಿಂದ ಏನು ಪ್ರಯೋಜನವಿಲ್ಲ ಸಂತೋಷ್. ಅದಕ್ಕೆ ಹೇಳಿಲ್ಲ ಅಷ್ಟೇ. ಸರಿ ಬಿಡು ಐಶು, ಇನ್ನು ಮುಂದೆ ಏನು ಮಾಡಬೇಕೆಂದಿರುವೆ? ಏನಿಲ್ಲ ಸಂತೋಷ್, ನಾಳೆ ನಮ್ಮ ಅಣ್ಣನ ಹತ್ರ ನಮ್ಮಿಬ್ಬರ ಪ್ರೀತಿಯ ವಿಚಾರವನ್ನು ಮಾತನಾಡುತ್ತೇನೆ. ಅವನೇನಾದರೂ ಒಪ್ಪಿದರೆ ಮುಂದಿನ ವಾರನೇ ನಮ್ಮಿಬ್ಬರ ಮದುವೆ ಸಂತೋಷ್. ಒಂದು ವೇಳೆ ನಿಮ್ಮಣ್ಣ ನಮ್ಮಿಬ್ಬರ ಪ್ರೀತಿಯನ್ನು ತಿರಸ್ಕರಿಸಿದರೆ? ಸಂತೋಷ್, ಅಂತ ಅಪಶಕನದ ಮಾತುಗಳನ್ನು ಆಡಬೇಡಿ. ನಿಮ್ಮನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ ಸಂತೋಷ್. ಅಳಬೇಡ ಐಶು, ಅಳಬೇಡ. ತಮಾಷೆಗೆ ಹೇಳಿದೆ ಅಷ್ಟೇ. ಇನ್ನು ಮುಂದೆ ಯಾವತ್ತು ನನ್ನ ಐಶ್ವರ್ಯಳ ಮನಸ್ಸು ನಯಿಸುವುದಿಲ್ಲ. ಪ್ರಾಮಿಸ್ ಐಶು, ಪ್ರಾಮಿಸ್. ಈ ಮಾತು ನಿಜ ತಾನೇ? ನಿನ್ನಾಳೆಗೆ ತಕ್ಕ ಕಡೆ ಕೊಟ್ಟ ಮಾತಿಗೆ ವಿರುದ್ಧವಾಗಿ ನಡೆದುಕೊಳ್ಳುವನಲ್ಲ ಈ ನಿನ್ನ ಪ್ರಿಯತಮ. ಐಶು, ಎಲ್ಲಿ ಸ್ವಲ್ಪ ನಗು ಪ್ಲೀಸ್, ನಗು ಐಶು, ನಗು. ತಗಟ್ಟಿದ್ದೀನಿ. ಇತ ನನ್ನ ಐಶು ಅಂದ್ರ ಹೋಗಿಪ್ಪ, ನನಗೆ ನಾಚಿಕೆ ಆಗುತ್ತೆ. ಏ ಹುಚ್ಚಿ, ಇದರಲ್ಲಿ ನಾಚಿಕೆ ಪಡೆಯುವ ವಿಷಯವೇನಿದೆ? ನನ್ನ ಜೀವನದ ಬಹಳ ಸಂಗಾತಿಯೇ ನನಗೆ ಶಾಶ್ವತ. ನನ್ನ ಹೃದಯಕ್ಕೆ ಪ್ರೇಮವೆಂಬ ಕಲ್ಪನೆ ಮತ್ತೆ ಮುತ್ತಿನ ಮಳೆ ಸುರಿಸಿ ಆನಂದ ಪಡಿಸುವೆ ನನ್ನ ಮಲ್ಲೆ.
ಜೀವ ಕೊಡುವೆ ಜೀವ ಹೋಗೋ ತನಕ ಜೊತೆ ಇರುವೆ ಈ ಲೋಕ ಮರೆಯದೆ ನೆನೆಯುವ ಇತಿಹಾಸವ ನಲ್ಲೆ ನಾ ಮರೆಯುವೆ